ಬ್ಯಾಕ್ ಟು ಮೈ ಚಾನಲ್. ಸೊ ನಾನಿವತ್ತು ಒಂದು ಕಷಾಯ ಮಾಡ್ತಾ ಇದ್ದೀನಿ. ಆ ಕಷಾಯ ಹೇಗೆ ಮಾಡ್ತಿದ್ದೀನಿ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಾ ಇದ್ದೀನಿ, ಅದರಿಂದ ಏನು ಯೂಸ್ ಆಗುತ್ತೆ ಅಂತ ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಲೆಟ್ ಸ್ಟಾರ್ಟ್. ಕೊನೆವರೆಗೂ ನೋಡಿ ವಿಡಿಯೋನ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ನಾನಿವತ್ತು ಅಮೃತ ಬಳ್ಳಿಯ ಕಷಾಯ ಮಾಡ್ತಾ ಇದ್ದೀನಿ. ಅಮೃತ ಬಳ್ಳಿಯ ಜೊತೆಗೆ ಏನೆಲ್ಲ ಹಾಕಬೇಕು, ಬೇರೆ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡೋಕ್ಕಿರುತ್ತೆ. ಸೊ ಅದು ಯಾವುದೆಲ್ಲ ಹಾಕಬೇಕು, ಅದರಿಂದ ಏನು ಯೂಸ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ಕಷಾಯ ಮಾಡಲಿಕ್ಕೆ ಇಷ್ಟೆಲ್ಲ ಐಟಮ್ಸ್ ಬೇಕು. ಫಸ್ಟಿಗೆ ನಮಗೆ ಅಮೃತ ಬಳ್ಳಿ ಬೇಕು. ಇದು ಅಮೃತ ಬಳ್ಳಿಯ ತುಂಡು. ಇದರ ಮೇಲ್ಗಡೆ ಇದು ಸಿಪ್ಪೆ ಇರುತ್ತಲ್ವ, ಇದನ್ನು ತೆಗೆದ್ಬಿಟ್ಟು ಹಾಕಬೇಕು, ಇದು ಅಮೃತ ಬಳ್ಳಿನ. ಆಮೇಲೆ ಶುಂಠಿ ಹಾಕಬೇಕು, ಆಮೇಲೆ ವೀಳ್ಯದೆಲೆ, ಆಮೇಲೆ ಸೋಂಪು ಕಾಳು, ಪಡವ ಜೀರಿಗೆ ಅಂತ ಹೇಳ್ತಾರಲ್ಲ ಅದು, ಆಮೇಲೆ ಧನಿಯಾ ಪುಡಿ. ಇದು ಧನಿಯಾನ ನಾವು ಫುಲ್ ಧನಿಯಾ ಕಾಯಿ ಇರುತ್ತಲ್ವ ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಬಂದು ಬೆಲ್ಲ, 2 ತುಂಡು ಬೆಲ್ಲ. ಇಷ್ಟು ಬೇಕು ನಮಗೆ ಇವಾಗ ಕಷಾಯ ಮಾಡಲಿಕ್ಕೆ. ಇಷ್ಟು ಐಟಮ್ಸ್ ಬೇಕು ನಮಗೆ ಕಷಾಯ ಮಾಡಲಿಕ್ಕೆ. ಸೊ ಇದು ಆರೋಗ್ಯಕ್ಕೆ ತುಂಬ ಪ್ರತಿರೋಧಕ ಶಕ್ತಿಯನ್ನು ಕೊಡುತ್ತೆ. ಅದಕ್ಕೋಸ್ಕರ ಅಮೃತ ಬಳ್ಳಿಯನ್ನು ನಾವು ಇದರಲ್ಲಿ ಯೂಸ್ ಮಾಡ್ತೇವೆ. ಹಾಗೆ ಅಮೃತ ಬಳ್ಳಿ ಕೆಮ್ಮು ಮತ್ತು ಶ್ವಾಸಕೋಶದ ತೊಂದರೆ ಎಲ್ಲ ಇರುತ್ತಲ್ವ, ಅವರಿಗೆಲ್ಲ ಇದು ತುಂಬ ಉತ್ತಮ ಆಗಿರುತ್ತೆ. ಆಮೇಲೆ ಕೊತ್ತಂಬರಿ ಪೌಡರ್ ಏನಕ್ಕೆ ಹಾಕೋದಂದರೆ ಅದು ನಮ್ಮ ದೇಹಕ್ಕೆ ತುಂಬ ತಂಪು ನೀಡುತ್ತೆ. ಹಾಗೆ ಥೈರಾಯ್ಡ್ ಎಲ್ಲ ಇದ್ದವರಿಗೆ ಅದು ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ನಾವು ಕೊತ್ತಂಬರಿನ ಇದಕ್ಕೆ ಆ್ಯಡ್ ಮಾಡಿದರೆ ಅದನ್ನು ತುಂಬ ಒಳ್ಳೆಯದು. ಅದ್ರ ಜೊತೆಗೆ ನಾವು ಶುಂಠಿ ಕೂಡ ಆ್ಯಡ್ ಮಾಡ್ತೀವಿ. ಯಾಕಂದರೆ ಇದು ಗ್ಯಾಸ್ಟ್ರಿಕ್ ಇರೋರಿಗೆ ಅಥವಾ ಅಜೀರ್ಣದ ಸಮಸ್ಯೆ ಇರೋರಿಗೆಲ್ಲ ಇದು ತುಂಬ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಶುಂಠಿಯನ್ನು ಹಾಕಿಬಿಟ್ಟು ಕಷಾಯ ಮಾಡಿ ಕುಡಿದ್ರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಶುಂಠಿನೂ ಸಹ ನಾವು ಇದರಲ್ಲಿ ಆ್ಯಡ್ ಮಾಡ್ತೇವೆ. ಸೋಂಪು ಕಾಳು ಅಥವಾ ಪಡವ ಜೀರಿಗೆ ಅಂತ ಹೇಳ್ತೇವಲ್ಲ, ಅದು ಮತ್ತು ವೀಳ್ಯದೆಲೆ ಹಾಕೋದ್ರಿಂದ ನಮ್ಮ ಕೈ ಕಾಲುಗಳಲ್ಲೆಲ್ಲ ನಿಶಕ್ತಿ ಇರುತ್ತಲ್ವ, ಅದಕ್ಕೆ ತುಂಬ ಯೂಸ್ ಆಗುತ್ತೆ. ಹಾಗೆ ವೀಳ್ಯದೆಲೆಯಿಂದ ನಮಗೆ ಕಫ ಎಲ್ಲ ಇದ್ದರೆ ಅದೆಲ್ಲ ನಿವಾರಣೆ ಆಗುತ್ತೆ. ಇವಾಗ ನಾವು ಹೇಗೆ ಮಾಡೋದು, ಎಷ್ಟೆಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅಂತ ಇವಾಗ ಹೇಳ್ತೀನಿ. 2 ಗ್ಲಾಸ್ ನೀರು ತಗೊಂಡಿದ್ದೇನೆ ಇವಾಗ. ಈಗ ಅಮೃತ ಬಳ್ಳಿನ ಜಜ್ಜಿಬಿಟ್ಟು ಅದರ ಮೇಲೆ ಸಿಪ್ಪೆ ಎಲ್ಲ ತೆಗೆದು ಇದು ಜಜ್ಜಿಬಿಟ್ಟು ಇದಕ್ಕೆ ಹಾಕ್ತಾ ಇದ್ದೀನಿ. ಒಂದಿಷ್ಟು ಚಿಕ್ಕದು ಶುಂಠಿ, ಇದು ಕೂಡ ಜಜ್ಜಿಬಿಟ್ಟು ಇದಕ್ಕೆ ಹಾಕಿದ್ದೀನಿ. 2 ವೀಳ್ಯದೆಲೆನ ಹಾಕ್ತಾ ಇದ್ದೀನಿ. 1 ಸ್ಪೂನ್ ಆಗುವಷ್ಟು ಪಡವ ಜೀರಿಗೆ, ಸೋಂಪು ಕಾಳು, 1 ಸ್ಪೂನು ಧನಿಯಾ ಪುಡಿ, ಹಾಗೆ 1 ತುಂಡು ಬೆಲ್ಲ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಕುದಿಸ್ಬೇಕು ಇದನ್ನು. ಇವಾಗ ಚೆನ್ನಾಗಿ ಕುದೀಲಿ. ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಹೀಗೆ 1-2-3 ಸಲ ಕುದಿ ಬಂದರೆ ಸಾಕು. ಆಮೇಲೆ ತೆಗಿಬಹುದು, ಆಫ್ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.